ನಮ್ಮ ದೇಶದಲ್ಲಿ ಒಂದು ಕೆಟ್ಟ ಕ್ಯಾನ್ಸರ್ ಮತ್ತು ಏಡ್ಸ್ ರೀತಿಯ ಕೆಲವೊಂದು ಜನ ಇದ್ದಾರೆ. ಅವರು ಹಿಂದೂ ಧರ್ಮದ ಬಗ್ಗೆ ಸನಾತನ ಧರ್ಮದ ಬಗ್ಗೆ ಅದನ್ನು ನಾಶ ಮಾಡ್ತೀವಿ, ಅದೊಂದು ಪ್ಲೇಗ್ ಇದ್ದಂಗೆ, ಅದೊಂದು ಡೆಂಗು ಇದ್ದಂಗೆ ಅಂತೇನು ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಯಾರೂ ಒಪ್ಪುವಂಥ ಮಾತಿಲ್ಲ. ದುರ್ದೈವ ಅಂದರೆ ನಮ್ಮ ನಾಡಿನ ಅನೇಕ ಸಾಧು ಸಂತರದಾರ ಕ್ಯಾಮಿ ಅರಿವಿ ಹಾಕ್ಕೊಂಡರೆ ಅವ್ರು ಯಾರೂ ಇದನ್ನು ಖಂಡನೆ. ನಮ್ಮ ಆದಿ ಚುಂಚುಣಿಯ ಸ್ವಾಮಿಗಳನ್ನ ಬಿಟ್ಟರೆ, 3000 ಮಠದ ಸ್ವಾಮಿಗಳು ಬಿಟ್ಟರೆ ಉಳ್ಕೆ ಸ್ವಾಮಿಗಳು ಏನು ಮಾಡ್ಲಾಕತ್ತಾರ? ಇವ್ರು ಹಾಕ್ಕೊಂಡಿದ್ದೆ ಕ್ಯಾಮಿ, ಅದಕ್ಕೆ ಬಂದಾಗೂ ಮಾತಾಡೋದಿಲ್ಲ ಅಂದ್ರೆ ಏನಾನು ಅವ್ರಿಗೆ ಸಿದ್ದರಾಮಯ್ಯ ಕಡೆ ಫಂಡ್ ತರುವಂಥ ಮಠಕ್ಕೆ ರೊಕ್ಕಬೇಕಾಗಿ ಕಾಣಿಸ್ತದೆ. ಇಂಥದನ್ನು ಬಿಟ್ಟು ಮಠಾಧೀಶರು ಹೊರಗೆ ಬರಬೇಕು, ಇದನ್ನು ಖಂಡಿಸ್ಬೇಕು, ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಇದು ಧರ್ಮದ ಮೇಲೆ ಮಾತಾಡಿದಂಥದ್ದಿದೆ. ಮತ್ತು ಇವಾಗೂ ಇವರು ಬರೋದಿಲ್ಲ ಅಂದರೆ ಇವರು ಸ್ವಾಮಿಗಳೇ ನಮಗೆ ಎದಕ್ಕೆ ಬೇಕಂತವ್ರು. ಈಗ ಆದಿ ಚುಂಚುಣಿಗಳು ನೇರವಾಗಿ ಮಾತಾಡಿದ್ರು, ನಾನು ಅವರಿಗೆ ಅಭಿನಂದಿಸ್ತೀನಿ. 3000 ಮಠ ಸ್ವಾಮಿಗಳು ಮಾತಾಡಿದ್ರು. ಎಲ್ಲ ಮಠಾಧೀಶರ ಕೆಲಸ ಧರ್ಮ ರಕ್ಷಣೆ, ಧರ್ಮಕ್ಕಾಗಿ ಕೆಲಸ ಮಾಡೋದು. ಅದನ್ನೇ ಬಿಟ್ಟು ಅವರು ಜಾತ್ಯತೀತರಾಗಿ ಈಶ್ವರಲ್ಲ ತೀರೇನಾಮ ಅಂದ್ರೆ ನಿಮ್ಮ ಹಿಂದೂ ಧರ್ಮ ರಕ್ಷಣೆಗೆ ನಿಮ್ಮನ್ನು ಕ್ಯಾಮಿ ಹಾಕ್ಯಾರ, ನಿಮ್ಮನ್ನು ಜಾತ್ಯತೀತಾಗಿ ಕಮ್ಯುನಿಸ್ಟ್ರಾಗಿ, ಕಮ್ಯುನಿಸ್ಟ್ರು ಕೆಲವೊಂದು ಮಂದಿ ಕ್ಯಾಮಿ ಹಾಕ್ಕೊಂಡಾರ ಈ ದೇಶನಾಗ. ಒಬ್ಬ ಬ್ರದರ್ ಲಪುಟ್ರು ಸ್ವಾಮಿಗಳೊಳಗೂ ಕೆಲವೊಂದು ಮಂದಿ ಕಮ್ಯುನಿಸ್ಟ್ರು ಕ್ಯಾಮಿ ಹಾಕೊಂಡು, ಒಬ್ಬ ಇದ್ದಲ್ಲ ದಿಲ್ಲಿಯೊಳಗೆ ಒಬ್ಬ ಎಂ ಪಿ ಆಗಿದ್ದ. ಇಂಥವ್ರ ಎಲ್ಲರೂ ಇವರು ಅವರೆಲ್ಲ ಯಾರು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಅವರು ನಮ್ಮ ಧರ್ಮಗುರುಗಳಲ್ಲಕ್ಕೆ ಅವರು ಅನಾರು. ಈಗಾಗಲೇ ನಮ್ಮ ದೇಶದಲ್ಲಿ ಒಂದು ಕೆಟ್ಟ ಕ್ಯಾನ್ಸರ್ ಮತ್ತು ಏಡ್ಸ್ ರೀತಿಯ ಕೆಲವೊಂದು ಜನ ಇದ್ದಾರೆ. ಅವರು ಹಿಂದೂ ಧರ್ಮದ ಬಗ್ಗೆ ಸನಾತನ ಧರ್ಮದ ಬಗ್ಗೆ ಅದನ್ನು ನಾಶ ಮಾಡ್ತೀವಿ, ಅದೊಂದು ಪ್ಲೇಗ್ ಇದ್ದಂಗೆ, ಅದೊಂದು ಡೆಂಗು ಇದ್ದಂಗೆ ಅಂತೇನು ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಯಾರೂ ಒಪ್ಪುವಂಥ ಮಾತಿಲ್ಲ. ದುರ್ದೈವ ಅಂದರೆ ನಮ್ಮ ನಾಡಿನ ಅನೇಕ ಸಾಧು ಸಂತರದಾರ ಕ್ಯಾಮಿ ಅರಿವಿ ಹಾಕ್ಕೊಂಡರೆ ಅವ್ರು ಯಾರೂ ಇದನ್ನು ಖಂಡನೆ. ನಮ್ಮ ಆದಿ ಚುಂಚುಣಿಯ ಸ್ವಾಮಿಗಳನ್ನ ಬಿಟ್ಟರೆ, 3000 ಮಠದ ಸ್ವಾಮಿಗಳು ಬಿಟ್ಟರೆ ಉಳ್ಕೆ ಸ್ವಾಮಿಗಳು ಏನು ಮಾಡ್ಲಾಕತ್ತಾರ? ಇವ್ರು ಹಾಕ್ಕೊಂಡಿದ್ದೆ ಕ್ಯಾಮಿ, ಅದಕ್ಕೆ ಬಂದಾಗೂ ಮಾತಾಡೋದಿಲ್ಲ ಅಂದ್ರೆ ಏನಾನು ಅವ್ರಿಗೆ ಸಿದ್ದರಾಮಯ್ಯ ಕಡೆ ಫಂಡ್ ತರುವಂಥ ಮಠಕ್ಕೆ ರೊಕ್ಕಬೇಕಾಗಿ ಕಾಣಿಸ್ತದೆ. ಇಂಥದನ್ನು ಬಿಟ್ಟು ಮಠಾಧೀಶರು ಹೊರಗೆ ಬರಬೇಕು, ಇದನ್ನು ಖಂಡಿಸ್ಬೇಕು, ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಇದು ಧರ್ಮದ ಮೇಲೆ ಮಾತಾಡಿದಂಥದ್ದಿದೆ. ಮತ್ತು ಇವಾಗೂ ಇವರು ಬರೋದಿಲ್ಲ ಅಂದರೆ ಇವರು ಸ್ವಾಮಿಗಳೇ ನಮಗೆ ಎದಕ್ಕೆ ಬೇಕಂತವ್ರು. ಈಗ ಆದಿ ಚುಂಚುಣಿಗಳು ನೇರವಾಗಿ ಮಾತಾಡಿದ್ರು, ನಾನು ಅವರಿಗೆ ಅಭಿನಂದಿಸ್ತೀನಿ. 3000 ಮಠದ ಸ್ವಾಮಿಗಳು ಮಾತಾಡಿದ್ರು. ಎಲ್ಲ ಮಠಾಧೀಶರ ಕೆಲಸ ಧರ್ಮ ರಕ್ಷಣೆ, ಧರ್ಮಕ್ಕಾಗಿ ಕೆಲಸ ಮಾಡೋದು. ಅದನ್ನೇ ಬಿಟ್ಟು ಅವರು ಜಾತ್ಯತೀತರಾಗಿ ಈಶ್ವರಲ್ಲ ತೀರೇನಾಮ ಅಂದ್ರೆ ನಿಮ್ಮ ಹಿಂದೂ ಧರ್ಮ ರಕ್ಷಣೆಗೆ ನಿಮ್ಮನ್ನು ಕ್ಯಾಮಿ ಹಾಕ್ಯಾರ, ನಿಮ್ಮನ್ನು ಜಾತ್ಯತೀತಾಗಿ ಕಮ್ಯುನಿಸ್ಟ್ರಾಗಿ, ಕಮ್ಯುನಿಸ್ಟ್ರು ಕೆಲವೊಂದು ಮಂದಿ ಕ್ಯಾಮಿ ಹಾಕ್ಕೊಂಡಾರ ಈ ದೇಶನಾಗ. ಒಬ್ಬ ಬ್ರದರ್ ಲಪುಟ್ರು ಸ್ವಾಮಿಗಳೊಳಗೂ ಕೆಲವೊಂದು ಮಂದಿ ಕಮ್ಯುನಿಸ್ಟ್ರು ಕ್ಯಾಮಿ ಹಾಕೊಂಡು, ಒಬ್ಬ ಇದ್ದಲ್ಲ ದಿಲ್ಲಿಯೊಳಗೆ ಒಬ್ಬ ಎಂ ಪಿ ಆಗಿದ್ದ. ಇಂಥವ್ರ ಎಲ್ಲರೂ ಇವರು ಅವರೆಲ್ಲ ಯಾರು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಅವರು ನಮ್ಮ ಧರ್ಮಗುರುಗಳಲ್ಲಕ್ಕೆ ಅವರು ಅನಾರು.